ಹಾಲು ಮತ್ತು ಪರಂಪರೆ, ಇದು ಹಾಲು ಮತ್ತು ಪರಂಪರೆ. ಹ್ಯಾಂಗದ ಭಂಡಾರ ಮಹಿಮಪ್ಪ ಅಂದ್ರ ಭಂಡಾರಕ್ಕೂ ಹೊಂದಿ ನಡೆದವ್ರ ಮನ್ಯಾಗ ಬಂಗಾರ ಹೊಗೆ ಹಾಕ್ತದಂತ. ಹೊನ್ನುಟ್ಟಿಗೆ ಅಂಕಣ ಗೌಡಗ ಸಂತಾನ ಕೊಟ್ಟದ ಇದೇ ಭಂಡಾರ. ಡಂಕಿನಾಡು ದೈಗೊಂಡನ ಬಡತನ ಪರಿಹರಿಸಿದ ಇದೇ ಭಂಡಾರ. ಭುಂಗಿ ಪಟ್ಟಣ ಕೇಶವರಾಜನ ಮಾರೋಗ ತೆಗೆದ ಇದೇ ಭಂಡಾರ. ಕಲ್ಯಾಣ ಪಟ್ಟಣದಾಗ ಸತ್ತ ಗೂಳಿಗೆ ಜೀವ ಮಾಡಿ ಪಡಿಸಿದ ಇದೇ ಭಂಡಾರ. ಭಂಡಾರಪ್ಪ ಅಂದ್ರೆ ಹ್ಯಾಂಗದ ಇದ್ರ ಮಹಿಮ. ಹಾವಿನಂತೆ ಹರಿಯುವ ಭಂಡಾರ, ತೇಳಿನಂತೆ ಮಿಂಚುವ ಭಂಡಾರ, ಊದಿನಂತೆ ಉರಿಯುವ ಭಂಡಾರ, ಎಟ್ಟಲ್ಲಿ ಇರಲಾರ ಭಂಡಾರ, ಬಿಟ್ಟರೆ ಸಿಗಲಾರ ಭಂಡಾರ, ನೆಂಬಿ ನಡೆದವನು ಮನ್ಯಾಗ ಅಂಬಲಿ ತುಂಬಿದಂತ ಭಂಡಾರ. ಈ ಭಂಡಾರ ಮಹಿಮ ಬಹಳ ಬಹಳ ಪರಿ ಮಾಡ್ಯದ. ಗುರು ರೇವಣ ಸಿದ್ದೇಶ್ವರನ ಹಣಿ ಮ್ಯಾಲ ಹಚ್ಚಿದ ಭಂಡಾರ, ಮಾದೇವನ ಹಣಿ ಮ್ಯಾಲ ಇದ್ದ ಹರಿರಾಮನೇ ಭಂಡಾರ, ಸಾವಿರ ಚಿತ್ರ ಪಲ್ಲಕ್ಕಿ ಮ್ಯಾಲ ಹಾರಿ ಬರುವ ಭಂಡಾರ, ಜಡಿ ಹೊತ್ತ ಪೂಜಾರಿ ನುಡಿ ಹೇಳಳ ಮುಂದ ಉದಯ ಹಸಿದ ಭಂಡಾರ, ಹೋಮದ ಕಂಬಳಿ ನೇಮದ ಬೆತ್ತ ಹೂವಿನ ದುರುಡಿ ಶೀತಾಳ ಬಿಂದಿಗೆ, ಸಾವಿರ ಕಂಬಳಿ ಸತ್ಯ ಧರ್ಮರ ಉಡಿದಾಗ ಕಟ್ಟಿದಂತ ಭಂಡಾರ, ಬೀಜ ಗುತ್ತಿ ಮ್ಯಾಲ ಯೋಗ ಮೋಗಿಸಿದ್ದ ಮುತ್ಯ ಮಾಳಿಂಗರಾಯ ವಾದ ಮಾಡಿದಂತ ಭಂಡಾರ, ಬೀಸಾಡಿ ಮಣಿ ಕರೆದಂತ ಹೋಮದ ಕಂಬಳಿ ಭಂಡಾರ. ಅದಕ್ಕೆ ಹಾಲು ಮತ್ತದ ಮಹಿಮ ಹೇಳಬೇಕಾದ್ರೆ ಬಹಳ ಪರಿಯದ. ಈಗ ಏನೋ ನಮ್ಮ ಪೂಜಾರಿ ಮುತ್ತೆಯವರು ನನ್ನ ಮನಸ್ಸಿಗೆ ಬಹಳ ಆನಂದ ಆಯಿತು. ಯಾಕಪ್ಪ ಅಂದ್ರ ಹಾಲು ಮತ್ತದ ಭೇದ ಬಿಚ್ಚಿ ಹೇಳಬೇಕಾದ್ರೆ ಹುಚ್ಚ ಹಿಡಿತದಂತ. ಇದ್ರ ಮಹಿಮೆಯ ಬಹಳ ದೊಡ್ಡದಲ್ಲ. ಇಂಥ ಮಹಿಮ ಹೇಳಬೇಕಾದ್ರೆ ಇಂಥ ಮಾರಾಯಿಗೊಳ್ಳಬೇಕು. ಯಾಕಪ್ಪ ಅಂದ್ರೆ ಮಾರಾಯರಿಗೆ ಭೇದ ತಿಳಿದಿರ್ತದ, ಅವರು ಸರಿಯಾಗಿ ಬಿಚ್ಚಿ ಹೇಳ್ತಾರ. ಇನ್ನು ಕೇಳಿಕೊಂಡು ಹೇಳ್ಕೊತ ಹೋದ್ರಿ ಯಾರೇ ಆಗ್ತದ ಬಹಳ ಸಾಕ. ಇಲ್ಲಿಗೆ ನೀವು ಕೊಟ್ಟಂತ ಮಹನಿಗೆ ಕೈ ಮುಗಿದು ಹೇಳ್ತೀನಿ. ಜಯ ನಮೋ ಪಾರ್ವತಿ ಶಿವ ಹರ ಹರ ಮಹಾದೇವ.